ఓం శ్రీ గురు సోమలింగాయ నమః. ఓం శ్రీ గురు అమోఘ సిద్ధేశ్వరాయ నమః. ఓం శ్రీ గురు మరుగణేశ్వరాయ నమః. ಎಲ್ಲರಿಗೂ ನಮಸ್ಕಾರ. ನಾವು ಹಿಂದಿನ ಸಂಚಿಕ ಒಳಗ ಶಿವಯೋಗಿ ಅಮೋಘ ಸಿದ್ದೇಶ್ವರನ ಏಳನೇ ಅವತಾರ ಜನನ ಬಾಲ್ಯ ಮತ್ತು ಗುರು ಸೇವೆ ಬಗ್ಗೆ ನೋಡಿದೆ. ಅಂದ್ರ ಒಂದನೇ ಅವತಾರದೊಳಗ ಅಂಬ ಋಷಿಯಾಗಿ, ಎರಡನೇ ಅವತಾರದೊಳಗ ದೌಮ್ಯ ಋಷಿಯಾಗಿ, ಮೂರನೇ ಅವತಾರದೊಳಗ ರೋಮೇಶ ಋಷಿಯಾಗಿ, ನಾಲ್ಕನೇ ಅವತಾರದೊಳಗ ಗಣ ಋಷಿಯಾಗಿ, ಐದನೇ ಅವತಾರದೊಳಗ ಅಡಕೇಶ್ವರ ಋಷಿ ಅನಿಸಿಕೊಂಡು, ಆರನೇ ಅವತಾರದೊಳಗ ಓಂ ಋಷಿ ಅನಿಸಿಕೊಂಡು, ಏಳನೇ ಅವತಾರದೊಳಗ ಅಮೋಕ್ಷ ಅನಿಸಿಕೊಂಡು ಗುರು ಸೇವೆಯನ್ನು ಮಾಡ್ಲಿಕತ್ತಾನ. ಅಂದ್ರೆ ಏಳೇಳು ಜನ್ಮ ಗುರು ಸೇವೆಯೇ ಮಾಡ್ತಾ ಬಂದಾನ. ಏಳನೇ ಅವತಾರದಾಗ ಅಮೋಕ್ಷ ಅನಿಸಿಕೊಂಡು ಜನನ ಮತ್ತು ಬಾಲ್ಯದ ಬಗ್ಗೆ ನೋಡಿದೀವಿ ನಾವು. ಬಾಲ್ಯ ಲೀಲೆಗಳನ್ನು ಮಾಡ್ತಾ ಸರ್ವಗಣಗಳಿಗೆ ಪ್ರಿಯನಾಗಿ ಗುರುವಿಗೆ, ಪರಮಾತ್ಮನಿಗೆ ಮತ್ತು ಗುರುಮಾತೆ ಪಾರ್ವತಾದೇವಿಗೆ ಇಬ್ಬರಿಗೆ ಅತಿ ಪ್ರಿಯನಾಗಿ ಗುರು ಸೇವೆಯನ್ನು ಮಾಡ್ತಾ ಕೈಲಾಸದೊಳಗೆ ಕಾಲ್ ಕಳ್ಲಿಕತ್ತಾನ. ತ್ರಿಕಾಲದೊಳಗೆ ಗುರು ಸೇವೆ, ಅದನ್ನ ಬಿಟ್ಟು ಮತ್ತೊಂದಿಲ್ಲ. ಗುರು ಸೇವೆನೇ ಸರ್ವಸ್ವ, ಗುರು ಸೇವೆನೇ ನನಗ ಅಮೃತ ಅಂತ ತಿಳ್ಕೊಂಡು ಗುರು ಸೇವೆಯೊಳಗ ತನ್ಮಯ ಆಗಿದಾನ. ಗುರು ಸೇವೆ ಮಾಡೋ ಮುಂದೆ ಒಂದು ದಿನ ಪಾರ್ವತಾದೇವಿ ಮಗನಿಗೆ ಕರೆದು ತೊಡೆ ಮೇಲೆ ಕುಳಿತುಕೊಂಡು ಅತಿ ಮೋಹದಿಂದ ಮುದ್ದಾಡಿ ಒಂದು ಪ್ರಶ್ನೆ ಮಾಡ್ತಾನೆ. ಅಪ್ಪ, ಏಳೇಳು ಜನ್ಮ ಗುರು ಸೇವೆ ಮಾಡಿರ್ತಕ್ಕಂತ ಗುರುಪುತ್ರ ನೀನು, ನಿನಗ ಗುರು ಮತ್ತು ಗುರುಮಾತೆ ಶಿವಪಾರ್ವತಿ ಇಬ್ಬರಲ್ಲಿ, ನಮ್ಮಿಬ್ಬರಲ್ಲಿ ನಿನಗ ಪ್ರಿಯ ಆದವರು ಯಾರು ಅಂತ ಕೇಳಿದಾಗ, ನನಗೆ ಇಬ್ಬರು ಪ್ರಿಯರೇ ಅಂತ ಹೇಳಿದ. ಇಬ್ಬರು ಸಮಾನರು, ಇಬ್ಬರು ಅಷ್ಟೇ, ಎಡಕಿನ ಕಣ್ಣ ಬಲಕಿನ ಕಣ್ಣ ಇದ್ದಂಗ ಅಂತ ಉತ್ತರ ಕೊಟ್ಟ. ಅವಾಗ ಪಾರ್ವತಾದೇವಿಗೆ ಸಮಾಧಾನ ಆಗ್ಲಿಲ್ಲ. ನಮ್ಮಿಬ್ಬರಲ್ಲಿ ಅತಿ ಪ್ರಿಯರಾದವರು ಯಾರು ಅಂದಾಗ ಒಂದೇ ಮಾತು ಹೇಳ್ತಾನ, ಶ್ರುತಿ ಮಾತು ಹೇಳಿದ. ನ ಗುರೋರಧಿಕಂ, ನ ಗುರೋರಧಿಕಂ, ನ ಗುರೋರಧಿಕಂ ಅಂತ ತಿಳ್ಕೊಂಡು ಶ್ರುತಿ ಪ್ರಮಾಣದ ಹರ ಮುನಿದರೆ ಗುರು ಕಾಯುವನು, ಗುರು ಮುನಿದರೆ ಜಗತ್ತಿನೊಳಗೆ ಯಾರು ಕಾಯುವುದಿಲ್ಲ ಅಂತ ತಿಳ್ಕೊಂಡು ಋಷಿ ಮುನಿಗಳು ಸಾರ್ಯಾರ. ಅದಕ್ಕಾಗಿ ಗುರುನೇ ಹೆಚ್ಚಿನವ, ಗುರು ಸೇವೆನೇ ನನಗ ಮಿಗಿಲಾದದ್ದು ಅಂತ ತಿಳ್ಕೊಂಡು ದಿಟ್ಟವಾಗಿ ಉತ್ತರ ಕೊಟ್ಟಾಗ ಪಾರ್ವತಾ ದೇವಿ ಒಂದು ಫಣ ತೊಟ್ಟಳು. ಇವನು ಭಕ್ತಿ ಪರೀಕ್ಷೆ ಮಾಡ್ಬೇಕಂತ ಸಂಕಲ್ಪ ಮಾಡಿದಳು. ಅಪ್ಪ, ಗುರು ಸೇವೆನೆ ಮಿಗಿಲಾದ್ರ ನೀ ನಾಳೆ ನಸುಕಿನ ಜಾವದೊಳಗ ಗುರು ಸೇವಾಕ ಏನ್ ಮಾಡ್ಬೇಕು ಅಂತ ಕೇಳಿದ್ರೆ, ಕಪ್ಪಿ ಕಲ್ಕಲ್ ಸಿತಾಳ ಹುಳ ಮುಟ್ಲಾದ ಹೂವ, ಅಂದ್ರೆ ಕಪ್ಪಿ ಮುಟ್ಲಾದ ನೀರ, ಹುಳ ಮುಟ್ಲಾದ ಹೂವ ತರಬೇಕು. ಯಾವ ಕ್ರಿಮಿ ಕೀಟಗಳು ಮುಟ್ಟಿರ್ಬಾರ್ದು ಅಂತ ಹೂ ತರಬೇಕು, ಕಪ್ಪಿ ಮುಟ್ಲಾದ ನೀರ್ ತರಬೇಕು. ತಂದು ಗುರು ಸೇವೆ ಮಾಡ್ಬೇಕಂದಾಗ ಕಪ್ಪು ಕಲ್ಕಲ್ ಸಿತಾಳ ಹುಳ ಮುಟ್ಲಾರ್ದ ಹೂವ ತಂದೆ ತರ್ತೀನಿ ತಾಯಿ ಅಂತ ತಿಳ್ಕೊಂಡು ತಾಯಿ ಪಾದಕ್ಕೆ ಬಿದ್ದ. ಗುರು ಸನ್ನಿಧಾನಕ್ಕೆ ಬಂದ ಪರಮಾತ್ಮ ಗುರುವಿಗೆ ಪಾದಿಗೆ ಬಿದ್ದು, ಗುರುನಾಥ ತಾಯಿ ಪಾರ್ವತಾದೇವಿ ಹಿಂಗ ಸಂಕಲ್ಪ ಮಾಡಿದಾಳಪ್ಪ, ಅದಕ್ಕೆ ಆಶೀರ್ವಾದ ಮಾಡು ಗುರುನಾಥ, ನಿನ್ನ ಬಲ ಗುರುಬಲ ಇದ್ದಾಗನ ಎಲ್ಲಾ ಸಾಧ್ಯತೆಪ್ಪ ಅಂತ ತಿಳ್ಕೊಂಡು ಗುರುವಿನ ಪಾದಿಗೆ ಬಿದ್ದ. ಗುರುನಾಥ ತಟಾಸ್ತ ಅಂತ ಹಸ್ತಿಟ್ಟ. ಹೂವಿನ ಪರಡಿ ಹರ ಹರ ಅಂತ ತಿಳ್ಕೊಂಡು ಹೂವಿನ ಪರಡಿ ಕೈಯಾಗಿ ಹಿಡ್ಕೊಂಡು ಶಿವಶಿವ ಅಂತ ತಿಳ್ಕೊಂಡು ಸಿತಾಳ ಬಿಂದಿಗೆ ಹೆಗಲಿಗೆ ಹೊತ್ತು ಗುರು ನಾಮಸ್ಮರಣೆಯನ್ನೇ ಮಾಡ್ತಾ ಗುರುವಿನ ನಾಮ ಬಾಯಿಯೊಳಗೆ ನೋಡುತ್ತಾ ನುಡಿತಾ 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 ಹೊಂಟ. ಸಪ್ಪೆ ಸಮುದ್ರ ದಾಟಿ ಅಚ್ಚಕ್ಕೆ ಹೋಗದ ಸೋಪಾನ ಭಾವಿತ್ತು, ಏಳು ಹಿಡಿ ಸರ್ಪ ಆ ಸೋಪಾನ ಭಾವಿ ಕವಲಿತ್ತು. ಇಲ್ಲಿ ಯಾವ ಕ್ರಿಮಿಕೀಟಗಳು, ಯಾವ ಹುಳ ಹುಪ್ಪುಡಿಗಳು, ಯಾವ ಕಪ್ಪಿಗಳು ಏನೂ ಇಲ್ಲಿ ಬರ್ಲಕ್ಕೆ ಸಾಧ್ಯನೇ ಇಲ್ಲ ಅಂತ ತಿಳ್ಕೊಂಡು ಸೋಪಾನ ಬಾವಿ ಹತ್ರ ಹೋದಾಗ ಆ ನಾಗೇಂದ್ರ ಏನ್ ಮಾಡಿದ ಅಂತ ಕೇಳಿದ್ರೆ, ಬುಸುಗುಡ್ತಾ ಬುಸುಗುಡ್ತಾ ಎದುರಿಗೆ ಬಂದ. ಯಾರ ನೀನು, ಯಾಕೆ ಬಂದಿ ಅಂತ ಕೇಳಿದಾಗ, ನಾ ಶಿವನ ಮನೆ ಸಿದ್ಧ ಅಂಸಿದ್ದೇನಪ್ಪ, ಗುರು ಸೇವಾಕ ಅಂತ ತಿಳ್ಕೊಂಡು ತಾಯಿ ಪರ್ವತ ದೇವಿ ಕಪ್ಪೆ ಕಲ್ಕಲ್ಸಿತಾಳ ಹುಳ ಮುಟ್ಲಾರ್ದ ಹೂ ಬೇಡಾಳ, ಅದಕ್ಕಾಗಿ ಆ ಸಿತಾಳ ಒಯ್ಲಕ್ಕ ಅಂತ ತಿಳ್ಕೊಂಡು ಸೋಪಾನ ಬಾವಿಗೆ ಬಂದಿನಿ, ದಾರಿ ಬಿಡು ಅಂದಾಗ ನಾಗೇಂದ್ರ ಹೇಳಿದ, ಬರೇ ನಿನ್ ಹೆಸರು ಕೇಳಿದ್ನಪ್ಪ ಕಿವಿಲಿಂದ, ಕಣ್ಣಲಿಂದ ನಿನ್ನ ದರ್ಶನ ಮಾಡ್ಬೇಕಂದ್ರ ಆ ದರ್ಶನ ಭಾಗ್ಯ ನನಗಿಲ್ಲ. ಭಗವಂತ ನೀನು ಸಾಕ್ಷಾತ್ ಪರಮಾತ್ಮನ ಇದ್ಯಪ್ಪ, ನನಗೆ ಏನ್ ಮಾಡು ಅಂತ ಕೇಳಿದ್ರ, ಕಣ್ಣು ಕೊಡು, ಕಣ್ಣಿಲ್ಲ ನಾ ಹುಟ್ಟಾಗೂಡದಿನಿ, ನನಗೆ ದೃಷ್ಟಿ ದಾನ ಮಾಡು, ಕಣ್ ತುಂಬಾ ನಿನ್ನ ದರ್ಶನ ಮಾಡ್ತೇನೆ ಅಂತ ತಿಳ್ಕೊಂಡು ನಾಗೇಂದ್ರ ಬೇಡಿದ. ಬೇಡ್ಕೊಂಡಾಗ ಅಮೋಕ್ಷದ ಏನ್ ಮಾಡ್ದ ಅಂತ ಕೇಳಿದ್ರ, ನಾಗೇಂದ್ರ ತಲೆ ಮೇಲೆ ಕೈ ಇಟ್ಟು ಗುರುನಾಮ ಸ್ಮರಣೆ ಮಾಡಿ ಜೈಕಾರ ಹೊಡೆದಾಗ ನಾಗೇಂದ್ರಗ ಕಣ್ಣು ಬಂದು ತಕ್ಷಣ ಕಣ ತುಂಬಾ ಅಮೋಕ್ಷದ ದರ್ಶನ ಮಾಡಿ ಪಾದಿಗೆ ಬಿದ್ದ. ಹೋಗಿಪ್ಪ ಸಿತಾಳ ತುಂಬಿಕೊಂಡಂತ ಹಾದಿ ಬಿಟ್ಟ. ಸೋಪಾನ ಭಾಯಿ ಒಳಗೆ ಇಳಿದು ಶಿವಶಿವ ಅಂತ ತಿಳ್ಕೊಂಡು ಸಿತಾಳ ಬಿಂದಿಗೆ ಒಳಗೆ ಸಿತಾಳ ತುಂಬುದ್ರೊಳಗ ಏನಾಯ್ತು ಅಂತ ಕೇಳಿದ್ರೆ, ಮಾಯದ ರೂಪದಿಂದ ಪಾರ್ವತಾದೇವಿ ಕೈಲಾಸದಿಂದ ಒಂದು ಕಪ್ಪಿನ ತಯಾರ ಮಾಡಿ ಸೋಪಾನ ಭಾಯಿ ಒಳಗೆ ಬಿಟ್ಟಳು. ಕಪ್ಪಿ ಕರ್ರ ಕರ್ರ ಅಂತ ತಿಳ್ಕೊಂಡು ಬಂದ್ ಬಾವಿ ನೀರ್ನಾಗ ಜಿಗಿತು. ಜಿಗಿದ ಕೂಡ್ಲೆ ಈ ಸಿತಾಳಕ್ಕ ಕಪ್ಪಿ ಮುಟ್ತಂದ್ರೆ ಇದು ಯೋಗ್ಯವಾದದ್ದಲ್ಲ ಗುರು ಸೇವಾಕ ಅಂತ ತಿಳ್ಕೊಂಡು ಆ ಬಿಂದಿಗೆ ಒಳಗಿನ ನೀರ ಅಲ್ಲಿ ಮತ್ತೆ ಸುರುವಿದ. ಸುರುವಿ
ಹಳಹಂಟ ಹೋಗುಮಂದ ನಾಗೇಂದ್ರ ಎದುರಿಗೆ ನಿತ್ತು, ಅಪ್ಪ ಕಣ್ಣು ಕೊಟ್ಟಿ ನನಗೊಂದು ಏನಾರೇ ಮಾನ ಕೊಡು, ಚಾಜಾ ಕೊಡು ಅಂತ ತಿಳ್ಕೊಂಡು ಬೇಡಿಕೊಂಡಾಗ ಏನೋ ನಾಗೇಂದ್ರ ಹೋಗುವಾಗ ಕಣ್ಣು ಕೇಳಿದಿ, ಹಳೆ ಬರುವಾಗ ಚಾಚಾ ಕೇಳ್ತಿ, ಏನೋ ನಿನ್ನ ನ್ಯಾಲಿಗೆ ಒಂದೈತೇನು ಎರಡದಾವಂದಂತ ತಕ್ಷಣದಲ್ಲಿ ನಾಗೇಂದ್ರನ ನ್ಯಾಲಿಗೆ ಸೀಳಿ ಎರಡಾದವು. ಅಂದಿನಿಂದೇ ಹಾವಿಗೆ ನ್ಯಾಲಿಗೆ ಎರಡದಾವ್, ಅದಕ್ಕಿಂತ ಮೊದಲು ಒಂದೇ. ಘಟನೆ ಏನಾಯ್ತು ಅಂತ ಕೇಳಿದ್ರ ನಾಗೇಂದ್ರ ಬೇಡಿದಂದ ಒಳಕ ತೊಗಾರಪ್ಪ ಚಾಜ್ ಅಂತ ತಿಳ್ಕೊಂಡು ಏನ್ ಹೇಳಿದ ಮುಗಿಸಿದಂದ್ರ, ಕಲಿಯುಗದೊಳಗ ಅತ್ತಿ ಮನಿ ಸೊಸ್ತರು ತವ್ರ ಮನಿ ಹೆಣ್ಮಕ್ಕಳು ಕೂಡಿ ಹಂಗ ನೂಲು ಸುತ್ತಿ ಹಾಲು ಎರದು ವರ್ಷಕ್ಕೊಮ್ಮೆ ನಾಗರ ಪಂಚಮಿ ಅಂತ ತಿಳ್ಕೊಂಡು ನಾಗರಮಾಸೆ ಆಗಿ ಐದನೇ ದಿನಕ್ಕೆ ಪಂಚಮಿ ತಿಥಿ ಅಂತಾರ ಅದಕ್ಕೆ. ಅದಕ್ಕೆ ನಾಗಪಂಚಮಿ ಅಂತ ತಿಳ್ಕೊಂಡು ನಾಡಿನ ಮೇಲೆ ನಾರ್ಯಾರೆಲ್ಲ ಕೂಡಿ ನಾಗರ ಪಂಚಮಿ ಹಬ್ಬನೇ ಆಚರಣೆ ಮಾಡ್ತಾರ ಕಲಿಯುಗದೊಳಗ. ಇದೇ ನಿನಗೆ ಚಾಜ್ ಕೊಟ್ಟಿನ ಅಂತ ಆಶೀರ್ವಾದ ಮಾಡಿದ. ಮುಂದ ಹೊಂಟ, ಬನ್ನಿ ಮಾಂಕಾಳಿ ಗಿಡ ನೋಡಿದ, ನಶ್ಕಿನ ಜಾವದೊಳಗ ಬ್ರಹ್ಮಿ ಮುಹೂರ್ತದೊಳಗ ಇಬ್ಬನಿಯ ತುಂತುರು ಹನಿಗಳೆಲ್ಲ ಬನ್ನಿ ಗಿಡದ ಮ್ಯಾಲೆ ಬಿದ್ದಾವ. ಬನ್ನಿ ಗಿಡದ ಎಲಿ, ಆ ಎಲಿ ಮ್ಯಾಲ ನೀರು ನಿಂತದ, ಅದಕ್ಕೆ ಕಾಪಿ ಮುಟ್ಲಕ್ಕ ಸಾಧ್ಯನೇ ಇಲ್ಲ, ಅಲ್ಲೇನು ಕಾಪಿ ಹೋಗ್ಲಕ್ಕೂ ಸಾಧ್ಯ ಇಲ್ಲ ಅಂತ ತಿಳ್ಕೊಂಡು ವಿಚಾರ ಮಾಡಿ ಜ್ಞಾನ ದೃಷ್ಟಿಯಿಂದ ನೋಡಿ, ಇದು ಸೀತಾಳ ಕಾಪಿ ಮುಟ್ಲಾರ ಸೀತಾಳ, ಇದೇ ಗುರು ಶಿವಕ್ಕೆ ಯೋಗ್ಯವಾದ ಅಂತ ತಿಳ್ಕೊಂಡು ತನ್ನ ಹಸ್ತ ಪವಾಡದಿಂದ ಎರಡೂ ಕೈಗಳಿಂದ ಹಸ್ತ ಪವಾಡದಿಂದ ಬನ್ನಿ ಮಹಾಂಕಾಳಿ ಗಿಡದ ತಪ್ಪಲ ಮ್ಯಾಲೆ ನಿಂತದ್ದು ಇಬ್ಬನಿ ನೀರ ಶೀತಾಳ ಬಿಂದಿ ಒಳಗ ತುಂಬಿಕೊಂಡ ಮುಂದೆ ಸಕ್ಕರೆ ಲೋಕಕ್ಕೆ ಬಂದ. ಸಂಚಾರ ಮಾಡ್ಕೊತ ಮುಂದೆ ಬಂದು ಸಾಕಷ್ಟು ಹೂವಿನ ಗಿಡಗಳು ತಿರುಗಾಡಿ ನೋಡಿದ. ಒಂದು ಹೂವಿನ ಗಿಡಕ್ಕೆ ಏನಾಗಿತ್ತು ಅಂದ್ರೆ ಭಗವಂತನ ಕೈಯೊಳಗಿರ್ತಕ್ಕಂತ ಸುದರ್ಶನ ಚಕ್ರ ಆ ಹೂವಿನ ಗಿಡಕ್ಕೆ ಸುತ್ತ ಹೊಡಿತಿತ್ತು, ತಿರುಗುತ್ತಿತ್ತು. ಒಂದು ನಿಮಿಷಕ್ಕೆ 1000 ಸಲ ಸುದರ್ಶನ ಚಕ್ರ ಸುತ್ತ ಹಾಕ್ತಿತ್ತು. ಇಲ್ಲಿ ಯಾವ ಕ್ರಿಮಿ ಕೀಟಗಳು ಮುಟ್ಲಕ್ ಸಾಧ್ಯ ಇಲ್ಲ ಅಂತ ತಿಳ್ಕೊಂಡು ಹೋಗಿ ಗುರುನಾಮಸ್ಮರಣೆಯನ್ನ ಮಾಡಿ ಏನ್ ಮಾಡಿದ ಅಂದ್ರೆ ಕೈ ಹಾಕಿದ, ಸುದರ್ಶನ ಚಕ್ರ ಸರದ ಬಾಜಕ್ಕೆ ಹೋಯ್ತು. ಹೂವೆಲ್ಲ ಹರಕೊಂಡು ಹೂವಿನ ಪರಡಿ ತುಂಬಿಕೊಂಡ, ಕೈಯೊಳಗೆ ಹೂವಿನ ಪರಡಿ ಹಿಡಿದು ಹೆಗಲಿಗೆ ಶೀತಾಳ ಬಿಂದಿಗೆ ಹಿಡ್ಕೊಂಡು ಅಲ್ಲಿದಿಂದ ಹಳ್ಳಿ ಕೈಲಾಸಕ್ಕೆ ಬರ್ಲಕತ್ತಾನ. ಕಟ್ ಮುಟ್ಲಾರ ಶೀತಾಳ ಹುಳ ಮುಟ್ಲಾರದ ಹೂವು ತಗೊಂಡು ಹಳ್ಳಿ ಕೈಲಾಸಕ್ಕೆ ಬರ್ಲಕತ್ತ. ಅವಾಗ ಪಾರ್ವತಾದೇವಿ ವಿಚಾರ ಮಾಡಿದಳು, ಏನಾರೇ ಮಾಡಿ ಇವನಿಗೆ ಕೈಲಾಸಕ್ಕೆ ಬರುಬಿಡಬಾರ್ದು, ಸರಿಯಾದ ಸಮಯಕ್ಕೆ ಇವನು ಶಿವ ಆಗಬಾರ್ದಂತ ಪಾರ್ವತಿ ಪಣ ತೊಟ್ಟಳು. ಮತ್ತೆ ವಾಯುದೇವರನ್ನ ವರುಣ ದೇವರನ್ನ ಇಬ್ಬರನ್ನ ಕಳೆದಳು, ಅಂದ್ರೆ ಗಾಳಿ ಮತ್ತ ಮಳಿ ಇಬ್ಬರನ್ನ ಕರೆದು ಹೇಳಿದಳು, ಯಾವ ಕಾರಣಕ್ಕೂ ಮೋಕ್ಷದ ಕೈಲಾಸಕ್ಕೆ ಬರಬಾರದು, ಏನ್ ಮಾಡ್ತೀರಿ ಗೊತ್ತಿಲ್ಲ. ಅವಾಗ ಜೋರಾಗಿ ಗಾಳಿ ಬೀಸ್ಲಕತ್ತು, ಅತಿ ಜೋರಾಗಿ ಮಳಿ ಬರಾಕತ್ತು, ಗುಡುಗ ಸಿಡ್ಲ ಮಿಂಚ ಅರ್ರಪಟ್ ಮಾಡ್ಲಕತ್ತು, ಸಿಕ್ಕಾಪಟ್ಟಿ ಕತ್ಲಿ ಕೌದಿತ್ತು, ಮುಂದ ಹಾದಿ ಕಾಣಿಸ್ತಿಲ್ಲ, ಮಿಂಚಿದಾಗ ಮಾತ್ರ ಸ್ವಲ್ಪ ದಾರಿ ಕಾಣ್ತಿತ್ತು. ವಾಯುಮಾರ್ಗವಾಗಿ ಅಮೋಘಿಸಿದ್ದ ಕೈಲಾಸಕ್ಕೆ ಬರ್ತಿದ್ದ. ಘಟನೆ ಏನಾಯ್ತು ಅಂತ ಕೇಳಿದ್ರೆ, ಗಾಳಿಗೆ ಇಂಥ ದೊಡ್ಡ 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 ಗಿಡನೇ ಕಿತ್ತಿ ಬಿಡಕತ್ತು, ಇದ್ರಿಗೆ ದೊಡ್ಡ ದೊಡ್ಡ ಬಂಡೆಗಲ್ಲ ಹಾರ್ಯಾರು ಇದ್ರಿಗೆ ಬರ್ತಿದ್ದು, ಎಲ್ಲಾ ಕಲ್ಲ ಮುಳ್ಳ ತುಳ್ಕೋತ ಗಾಳಿ ಮಳಿ ಎಲ್ಲಾ ಎದುರಿಸ್ಕೋತು, ಗುಡುಗ ಸಿಡ್ಲ ಮಿಂಚ ಏನೇ ಬಡದ್ರು ಕೂಡ ಯಾವ್ದಕ್ಕೂ ಕೂಡ ಅಂಜಲಾರ್ದನ ಗುರುವಿನ ಪಾದ ಮೇಲೆ ತನ್ನ ಮನಸ್ಸಿಟ್ಟು, ಗುರುವಿನ ಮೇಲೆ ನಂಬಿಕೆ ಇಟ್ಟು, ಗುರು ನಾಮಸ್ಮರಣೆಯನ್ನೇ ಮನಸ್ಸಿನೊಳಗೆ ಇಟ್ಟು ಬಾಯಿಯೊಳಗೆ ತುಂಬಿಕೊಂಡು ಹಂಗ ವಾಯುಮಾರ್ಗವಾಗಿ ಬರ್ತಿದ್ದ. ಅವಾಗ ಏನಾಯ್ತು ಘಟನೆ ಅಂತ ಕೇಳಿದ್ರೆ, ಪಾರ್ವತಾದೇವಿ ಹಾವ ಚೇಳ ಕ್ರೂರ ಕ್ರೂರ ಪ್ರಾಣಿಗಳನ್ನೇ ಎದುರಿಗೆ ಬಿಟ್ರು. ಎಲ್ಲಾ ಪ್ರಾಣಿಗಳ ಇವನು ಅಮೋಕ್ಷದನ್ನ ಎದುರಿಗೆ ಬಂದ ಕೂಡಲೇ ಅವರು ಅವುಗಳಲ್ಲಿ ಇರ್ತಕ್ಕಂತ ಕ್ರೂರ ಸ್ವಭಾವವನ್ನು ಬಿಟ್ಟು ಮೃದು ಸ್ವಭಾವ ಬರ್ಲಕತ್ತು. ಬಂದಿರ್ತಕ್ಕಂತ ಎಲ್ಲಾ ಕ್ರೂರ ಪ್ರಾಣಿಗಳೆಲ್ಲ ಕಾಡ ಮೃಗಗಳೆಲ್ಲ ಅಮೋಕ್ಷದನ ಪಾದಿಗೆ ಶರಣಾಗಿ ಹೊಂಟು ಹಳ್ಳಿ. ಹಾವ ಚೇಳಗಳನ್ನ ಏನ್ ಮಾಡ್ತಾನಂತ ಕೇಳಿದ್ರೆ, ಹಾವಿನ ಹಿಡಿದು ಬೆತ್ತ ಮಾಡಿ ಕೈಯಾಗಿ ಹಿಡ್ಕೊಂಡ ನಾಗ ಬೆತ್ತ ಅಂತ ತಿಳ್ಕೊಂಡ ಅಮೋಕ್ಷದನಂತೆ ಕೈತದ. ಆಮೇಲೆ ಮುರುಗಿ ಬೆತ್ತ ಅಂತ ತಿಳ್ಕೊಂಡು ಮುರುಗಿ ಬೆತ್ತ ಮಾಡ್ಕೊಂಡು ಅವತ್ತನ ಕೈಯಾಗ ಹಿಡ್ಕೊಂಡ ಹಾವ ನಾಗ ಬೆತ್ತ ಮುರುಗಿ ಬೆತ್ತ ಅಂತ ಎರಡೂ ಬೆತ್ತ ತಯಾರಾದ ಅಮೋಕ್ಷದನ ಕೈ ಒಳಗೆ. ಇನ್ನ ಚೇಳುಗಳು ಏನ್ ಮಾಡೋದಂದ್ರೆ, ಎಲ್ಲಾ ಹಾಕೊಂಡ ಕೈ ಬೆಳಿಗ್ ಉಂಗುಳ ಹಾಕೊಂಡ ಎಲ್ಲಾ ಚೇಳುಗಳೆಲ್ಲ ಕೊಂಡಿ ಎಲ್ಲ ಆತನು ಸರ ಮಾಡಿ ಕೊಳ್ಳಾಗ ಮೈಯಾಗ ಎಲ್ಲಾ ಕಡೆ ಚೇಳುಗಳು ಹಾಕೊಂಡು ಹೊಂಟವ. ಅವಾಗ ಪಾರ್ವತಾದೇವಿ ಏನ್ ಮಾಡಿದಳಂದ್ರ, ಇವಕ್ಕೆ ಯಾವಕ್ಕೂ ಅಂಜಂಗಿಲ್ಲ, ಮಾಯದ ಆಟದಿಂದರೆ ಇವನು ಸೋಲಿಸ್ಬೇಕಂತ ತಿಳ್ಕೊಂಡು ಒಂದು ಮಾಯದ ರೂಪದ ಒಂದು ಹೆಣ್ಣಿನ ತಯಾರ ಮಾಡಿ ಬಾಳಕಾವತಿ ಅಂತ ಅದಕ್ಕೆ ಹೆಸರಿಟ್ಟು, ದೇವಲೋಕ ಮೃತ್ಯುಲೋಕ 14 ಲೋಕಗಳನ್ನು ಮೀರಿಸುವಂತ ಸೌಂದರ್ಯ ಯೌವನ
ರೂಪ ಲಾವಣ್ಯ ತುಂಬಿರ್ತಕ್ಕಂಥ ಒಂದು ಹೆಣ್ಣಿನ ತಯಾರು ಮಾಡಿ ಬಳಕಾವತಿ ಅಂತ ಅದಕ್ಕೆ ಹೆಸರಿಟ್ಟು, ಬಳಕಾವತಿ ಹೋಗು ಅಮೋಘಿನ ಸೇವಾಕ ಭಂಗ ತರಬೇಕು, ಪರೀಕ್ಷೆಯೊಳಗೆ ಅವ ಪಾಸ್ ಆಗಬಾರ್ದು ಅಂತ ತಿಳ್ಕೊಂಡು ಹೇಳಿದಳು. ಬಳಕಾವತಿ ಏನ್ ಮಾಡಿದಳು ಅಂತ ಕೇಳಿದ್ರೆ, ಹಾಡುತ್ತಾ ಕುಣಿಯುತ್ತಾ ಹಾಡುತ್ತಾ ಕುಣಿಯುತ್ತಾ ಅಮೋಘಿನ ಎದುರಿಗೆ ದಾರಿ ಒಳಗೆ ಬಂದಳು. ಘಟನೆ ಏನಾಯ್ತು ಅಂತ ಕೇಳಿದ್ರೆ, ನಾ ಗುರು ಶಾಪ ಹೊಂಟಿನಿ ದಾರಿ ಬಿಡು ಅಂದ. ನಾ ಗುರು ಶಾಪ ಹೊಂಟಿನಿ ತಾಯಿ ದಾರಿ ಬಿಡು, ನೀ ಯಾರಿದ್ದಿ ಅಂತಂದಾಗ, ನಾ ತಾಯಿಯಲ್ಲ, ನಾನು ನಿನ್ನನ್ನೇ ಬಯಸಿ ಬಂದಿರತಕ್ಕಂತ ಒಂದು ಹೆಣ್ಣು, ಒಂದು ಸ್ತ್ರೀ, ನನ್ನನ್ನು ನೀ ಏನ್ ಮಾಡು ಅಂತ ಕೇಳಿದ್ರೆ, ಸ್ವೀಕಾರ ಮಾಡು, ನಿನ್ನ ಮದುವೆ ಮಾಡ್ಕೊಂಡು ಹಾಯಾಗಿ ಕಾಲ ಕಳೀತಾ ನಾನು ನಿನ್ನ ಹೆಂಡತಿಯಾಗಿ ಬಾಳೆ ಮಾಡ್ತೀನಿ, ನನಗ ಏನ್ ಮಾಡು ಅಂತ ತಾಯಿ ಅಂತ ಕರಿಬೇಡ ಅಂತಂದಳು. ಜಗತ್ತಿನೊಳಗ 14 ಲೋಕದೊಳಗೆಲ್ಲ ಇರ್ತಕ್ಕಂತ ಹೆಣ್ಣೆಲ್ಲ ಆದಿಶಕ್ತಿ ಪಾರ್ವತಿ ಸ್ವರೂಪ ತಾಯಿ, ಅದಕ್ಕಾಗಿ ಏನ್ ಮಾಡು ಅಂತ ಕೇಳಿದ್ರೆ, ನನಗೆ ದಾರಿ ಬಿಡು ತಾಯಿ ಅಂತ ಮತ್ತೊಮ್ಮೆ ಕೈ ಮುಗದ. ನಿಜಗುಂಡ್ರು ಕೈವಲ್ಯದೊಳಗೆ ಏನ್ ಬರೀತಾರ ಅಂತ ಕೇಳಿದ್ರೆ, ಸೋಲದಾತನೇ ವಿರತನು ಮನದೋಳ್ ನಾರಿಯರ ಶೃಂಗರವನ್ನು ಕಂಡಂತ. ಅಂದ್ರೆ ಯಾವ ಹೆಣ್ಣಿನ ಅಥವಾ ಪರಸ್ತ್ರೀಯ ರೂಪ ಲಾವಣ್ಯವನ್ನು ನೋಡಿ ಯಾವನ ಮನಸ್ಸು ಸೋಲಾಂಗಿಲ್ಲಲ್ಲ, ಅವನೇ ಜಗತ್ತಿನೊಳಗೆ ವಿರಕ್ತ ಅಂತ ನಿಜಗೊಂಡ್ರು ಬರದಾರ. ಇದು ಎಲ್ಲಿದ ಮಾತು ಅಂತ ಕೇಳಿದ್ರೆ, ವೇದಾಂತದೊಳಗಿನ ಮಾತದ, ವೇದದೊಳಗಿನ ಮಾತದ ಇದು. ಆ ರೀತಿ ಬಳಕಾವತಿಗೆ ತಾಯಿ ತಾಯಿ ದಾರಿ ಬಿಡು ಅಂದಾಗ ಬಿಡ್ಲಿಲ್ಲ. ಅವಾಗ ಕೊನೆಗೆ ಅಮ್ಮಕ್ಷದ್ ಹೇಳ್ತಾನ, ನನ್ನ ಮದುವೆ ಮಾಡ್ಕೊಂಡು ನೀ ಪ್ರಪಂಚ ಮಾಡುವ ಆಸೆನೆ ನಿನಗಿದ್ರ, ಕಾಲಾಂತರದಲ್ಲಿ ಗುರು ಸೇವೆಯನ್ನ ಮಾಡಿ ಗುರುವಿನ ಕರ್ಕೊಂಡು ಭೂಲೋಕಕ್ಕೆ ಹೋಗ್ತೀನಿ ಮಾನವರ ಉದ್ಧಾರಕ್ಕ, ಭೂಲೋಕದೊಳಗ ನೀ ನಡಹಟ್ಟಿ ನಾಗರಾಯಗೌಡನ ಹುಟ್ಟಿಲೆ ಪದ್ಮಾವತಿಯಾಗಿ ಹುಟ್ಟಿ ಬಾ, ನನ್ನ ಖೂನ್ ಹಿಡಿದ್ರ ಮಾತ್ರ ಲಗ್ನ, ನನ್ನ ಖೂನ್ ಹಿಡಿಲಿಲ್ಲ ಅಂದ್ರೆ ಈ ಬೆತ್ತಿನದೊಡನೆ ನಿನ್ನ ಲಗ್ನ ಅಂತ ಬಳಕಾವತಿಗೆ ಆಶೀರ್ವಾದ ಮಾಡಿದಾಗ ಆನಂದದಿಂದ ಬಳಕಾವತಿ ಅಮೋಘಿನ ಪಾದೀಕ ಶರಣ ಮಾಡಿ ದಾರಿ ಬಿಟ್ರು. ಘಟನೆ ಏನಾಯ್ತು ಅಂತ ಕೇಳಿದ್ರ, ಸಾಗಿ ಕೈಲಾಸಕ್ಕೆ ಬರ್ಲಕತ್ತ. ಅವಾಗ ತಾಯಿ ಪಾರ್ವತಿ ಹೇಳ್ತಾಳ, ಇನ್ನೇನ್ ಮಾಡೋದು ಅಂತ ಕೇಳ್ಕೊಂಡು ಯಾತಾಳನ್ನ ಕರಿತಾಳ. ಕೈಲಾಸದೊಳಗಿರ್ತಕ್ಕಂತ ಯಾತಾಳನ ಕರೆದು ಯಾತಾಳಾಗಿ ಹೇಳ್ತಾಳ, ಹೋಗಪ್ಪ. ಅಕ್ರಾಳ ವಿಕ್ರಾಳ ರೂಪ ಧಾರಣ ಮಾಡ್ಕೊಂಡು ಯಾತಾಳ ಬಂದ. ಇದರಿಗೆ ಹೆಂಗ ಬಂದ ಅಂತ ಕೇಳಿದ್ರ, ಇಷ್ಟೊಂದು ಅಡ್ಡಗಲ ಬಾಯಿ ತರದು, ಅವನು ಭೂಮಿ ಆಕಾಶಕ್ಕೇಕಾಗಿದ್ದ ಅವನು ಅವನು ಅವನೊಂದು ರೂಪ ನೋಡಿದ್ರ, ಯಾರಾದ್ರೂ ಕೂಡ ಬೇಕಾದಂತ ತಪಸ್ವಿ ಇದ್ರು ಕೂಡ ಗಡಗಡಗಡ ನಡಗಬೇಕು ಅಂತ ರೂಪ ಬೇರೂಪ ಮಾಡ್ಕೊಂಡು ಯಾತಾಳ ಅಕ್ರಾಳ ವಿಕ್ರಾಳ ರೂಪ ಧಾರಣ ಮಾಡ್ಕೊಂಡು ಅಮೋಘಿನ ಎದುರಿಗೆ ಬಂದ. ನಿನ್ನ ನುಂಗೇ ಬಿಡ್ತೀನ ಅಂತ ಬಾಯಿ ತರದ ಎದುರಿಗೆ ಬಂದಾಗ ಅಮೋಘಿನ ಮಾಯಾಗಿ ಅದೃಶ್ಯನಾಗಿ ಮತ್ತೆ ಪ್ರಕಟನಾದ. ಘಟನೆ ಏನಾಯ್ತು ಅಂದ್ರೆ, ಯಾತಾಳ ಗುಚ್ಚಿಡಿತು. ಇವನ ಒಬ್ಬ ಪುಣ್ಯ ಪುರುಷ ಅದಾನ, ಒಬ್ಬ ಮಹಾತ್ಮ ಅದಾನ, ಇವನೊಬ್ಬ ಯೋಗಿ ಅದಾನ, ಇವನ ತಪಸ್ಸಿನ ಶಕ್ತಿ, ಇವನ ಗುರು ಸೇವಾದ ಪ್ರತಿಫಲ, ನನ್ನ ಕೈಲೇ ಏನು ಮಾಡಕ್ ಆಗಂಗಿಲ್ಲ, ನಾನೇ ನಿನಗೆ ಸೋತೆಪ್ಪ ಭಗವಂತ ಅಂತ ತಿಳ್ಕೊಂಡು ಅಮೋಘಿನ ಸನ್ನಿಧಾನಕ್ಕೆ ಯಾತಾಳ ಕೈ ಮುಗದ. ಕೈ ಮುಗಿದ್ ನನಗೊಂದು ಏನಾರ ಚಾರ್ಜ್ ಕುಡಿಯಪ್ಪ, ನಾ ಹೋಗ್ತೀನಿ ಅಂದಾಗ ಅಮೋಘಿನ ಹೇಳ್ತಾನ, ನಾನು ಭೂಲೋಕಕ್ಕೆ ಹೋಗಿ ಪ್ರಪಂಚ ಮಾಡಿ ಮಕ್ಕಳ ಹಾಡಿದ ಮುಂದೆ ಚೊಚ್ಚಲ ಮಗನಿಗೆ ನಿನ್ನ ಹೆಸರಿಡ್ತೀನಿ, ಯಾತ ಭೂತ ಔದು ಸಿದ್ಧಂತ ನಾಮಕರಣ ಮಾಡ್ತೀನಪ್ಪ ಹೋಗಂತ ತಿಳ್ಕೊಂಡು ಯಾತಾಳಗ ತಲೆ ಮೇಲೆ ಕೈ ಇಟ್ಟಾಗ ಯಾತಾಳ ಮಾಯಾಗಿ ಹೋದ. ಅಮೋಘಿನ ಸಾಗಿ ನಡೆದ. ಅವಾಗ ದೇವಲೋಕದೊಳಗೆ ಇರ್ತಕ್ಕಂತ ಐರಾವತನನ್ನೇ ಪರ್ವತ ದೇವಿ ಕರೆದಾಳ. ಐರಾವತ ಅಂದ್ರ ಐದು ಮುಖದ ಆನೆ, ಬಿಳಿ ಆನೆ ಇರ್ತದ, ಬಿಳಿ ಆನೆ ಅದು, ಕರಿ ಆನೆ ಅಲ್ಲ, ಭೂಲೋಕದಾಗ ಇರುವುದು ಇದು ಕರಿ ಆನೆ. ಅದು ದೇವಲೋಕದೊಳಗೆ ಇಂದ್ರನಂತೆ ಹಾಕಿರುವುದು ಐರಾವತ, ಐದು ಸೊಂಟಿದು ಬಿಳಿ ಆನೆ. ಆ ಬಿಳಿ ಆನಿನ ಕರೆದು ಐರಾವತಕ್ಕ ಕರೆದು ಪಾರ್ವತಾದೇವಿ ಅಪ್ಪಣೆ ಕೊಡ್ತಾಳ, ಅಮೋಘಿನ ಬರುಗಡವಾಡ ಕೈಲಾಸಕ್ಕ ನಿನ್ನ ಶಕ್ತಿಯ ಬಲದಿಂದ ಅಮೋಘಿನ ಪಾತಾಳಕ್ಕೆ ತುಳಿದು ಬಿಡು ಅಂದಾಗ ಬಿಳಿ ಆನೆ ಏನ್ ಮಾಡ್ತದ ಅಂತ ಕೇಳಿದ್ರ, ಆ ಗಜಮುಖ ಏನ್ ಮಾಡ್ತಾನ ಅಂತ ಕೇಳಿದ್ರ, ಐರಾವತ ಏನ್ ಮಾಡ್ತಾನ ಅಂತ ಕೇಳಿದ್ರ, ಅರ್ಭಟದಿಂದ ಬಂದ, ಅರ್ಭಟದಿಂದ ಹೊಡ್ಕೋತ ಇದ್ರಿಗೆ ಬಂದ. ಬಂದಾಗ ಏನಾಯ್ತು ಅಂತ ಕೇಳಿದ್ರ, ಇವನ ನೋಡಿ ಕೈ ಮುಗಿದ್ ಬಿಟ್ಟ ಅಮೋಘಿನ ನೋಡಿ, ಭೂಲೋಕದಾಗ ಹುಟ್ಟಿದ ಎರಡನೇ ಮಗನಿಗೆ ಬಿಳಿಯಾಣಿ ಸಿದ್ಧ ಅಂತ, ಬಿಳಿಯಾನಿ ಅಂತ ತಿಳ್ಕೊಂಡು ಬಿಳಿಯಾಣಿ ಅಂತ ತಿಳ್ಕೊಂಡು ಹೆಸರಿಡ್ತೀನಪ್ಪ ಹೋಗಂತ ಐರಾವತ್ ಆಶೀರ್ವಾದ ಮಾಡ್ದ. ಐರಾವತ್ನು ಹೋದ, ಅಮೋಘಿನ ಸಾಗಿ ಮುಂದೆ ನಡೆದ. ಐರಾವತ್ ಹೋದ ಮೇಲೆ ಏನಾಯ್ತು ಅಂತ ಕೇಳಿದ್ರೆ, ಅಮೋಘಿನ ಸಾಗಿ ಕೈಲಾಸಕ್ಕೆ ಬರ್ಲಕತ್ತ. ಕೈಲಾಸದೊಳಗೆ ಕಾಮಧೇನುವನ್ನ ಕಾವಲು ಮಾಡುವಂತ ಯಾರಿದ್ದ ಅಂತ ಕೇಳಿದ್ರೆ, ಭೂತಾಳ ಸಿದ್ಧಂತಿದ್ದ ಅವನು. ಭೂತಕೇತಿನ ಗಂಡ ಬೈಲು ಭೂತಾಳ ಸಿದ್ಧ, ಸಾವಿರಾಳಿನ ಸರದಾರ ಭೂತಕೇತಿನ ಗಂಡ ಬೈಲು ಭೂತಾಳ ಸಿದ್ಧ ಅನಿಸಿಕೊಂಡು ಕೈಲಾಸದೊಳಗೆ ಕಾಮಧೇನುವನ್ನ ಕಾವಲು ಮಾಡುತ್ತಿದ್ದ. ಅವನಿಗೆ ಕರೆದಳು ಪಾರ್ವತ ದೇವಿ, ಭೂತಾಳ ಸಿದ್ಧ
ಎಲ್ಲಾ ಕಷ್ಟ ನಷ್ಟಗಳನ್ನ ಬದಿಗೆ ಒತ್ತಿ ಕೈಲಾಸಕ್ಕೆ ಬರ್ಲಕತ್ತನ ಕೈಲಾಸ ಬಾಗಿಲದೊಳಗ ನಿಂದ್ರು. ಯಾವ ಕಾರಣಕ್ಕೂ ಮುಗಿಸಿದ್ದನ್ನ ಕೈಲಾಸದೊಳಗೆ ಬಿಡಬೇಡ, ನಿನ್ನ ಕೈಯೊಳಗೆ ಇರ್ತಕ್ಕಂತ ಪ್ರಣಿಪದಲ್ಲ ಏನ್ ಮಾಡ್ತಿ ಮಾಡಂದ್ರು. ತಕ್ಷಣದಲ್ಲಿ ಭೂತಾಳ ಸಿದ್ಧ ಪಾರ್ವತಾದೇವಿ ಪಾದಿಗೆ ನಮಸ್ಕಾರ ಮಾಡಿ ಕೈಯಾಗ ಟೊಣಪಿ ತಗೊಂಡು ಬಂದು ಕೈಲಾಸ ಬಾಗಿಲಿಗೆ ನಿತ್ತ. ಅಮ್ಮೋಕ್ಷ ಸಿದ್ಧ ಬಂದು ಅವನು ಕೈಲಾಸ ಬಾಗಿಲಿಗೆ ನಿತ್ತ. ಹೆಗಲಿಗೆ ಸೀತಾಳ ಬಿಂದಿಗೆ ಅದ, ಕೈಯೊಳಗ ಹೂವಿನ ಪರಡಿ ಅದ, ಬಾಯಿಯೊಳಗ ಗುರು ನಾಮಸ್ಮರಣೆ ಅದ, ಋಷಿ ಅವನ ಮುಖದ ತೇಜಸ್, ಅವನ್ ಅವನೊಂದ ಉಲ್ಲಾಸ ಅದು ವರ್ಣನಾತೀತದ. ಅಂತ ಅಮ್ಮೋಕ್ಷ ಸಿದ್ಧ ಬಂದು ಕೈಲಾಸಕ್ಕೆ ನಿತ್ತಾನ. ಕೈಲಾಸ ಬಾಗಿಲಕ್ಕೆ ಭೂತಾಳ ಸಿದ್ಧ ಕೈಯಾಗ ಟೊಣಪಿ ಹಿಡ್ಕೊಂಡು ಹಿಂಗ ನೆತ್ತಬಿಟ್ಟ. ಬಂದ ಕೂಡ್ಲೆ ಏನು ಇಲ್ಲ, ಏಟಿನ ಮೇಲೆ ಏಟ, ಮೂರ್ ಏಟ್ ಅಮ್ಮೋಕ್ಷದ್ದಾಗ ಹೊಡೆದ ಭೂತಾಳ ಸಿದ್ಧ. ಅಮ್ಮೋಕ್ಷದ್ದ ಕುಲು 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 ನಗಲಕತ್ತಾನ. ಘಟನೆ ಏನಾಯ್ತು ಅಂತ ಕೇಳಿದ್ರ, ಭೂತಾಳ ಸಿದ್ಧ ಅಂದ, ನನ್ನ ಒಂದ್ ಏಟಿಗೆ ಇಡೀ 14 ಲೋಕ ಎಲ್ಲ ಗಡಗಡ ನಡಗಬೇಕು, ನನ್ನ ಒಂದ್ ಏಟಿಗೆ ನೀ ಪಾತಾಳಕ್ಕೆ ಹೋಗಬೇಕು, ಏಟಿನ ಮೇಲೆ ಏಟ್ ಮೂರ್ ಏಟ್ ಹೊಡೆದ್ರು ಕೂಡ ನಗಲಕತ್ತಿ ಅಂದ್ರ ನೀವೊಬ್ಬ ಪರಮಾತ್ಮನ ಇದ್ದಪ್ಪ, ನನಗೆ ತಿಳಿಲಿಲ್ಲ ನಿನ್ನ ಮಹಿಮಾ, ನಾ ಅಜ್ಞಾನಿ ಇದ್ದ, ತಂದೆ ನನ್ನ ಕಡೆ ತಪ್ಪಾಗ್ಯದ ಅಂತ ತಿಳ್ಕೊಂಡು ಭೂತಾಳ ಸಿದ್ಧ ಕೈಯಾಗಿ ನನ್ನ ಟೊಂಟಿ ಕೆಳಗಿಟ್ಟು ಅಮ್ಮೋಕ್ಷದನ್ನ ಪಾದಿಗೆ ಬಿದ್ದ. ಸದಾಕಾಲ ನಿನ್ನ ಸೇವಾ ಮಾಡಿ, ನಿನ್ನ ಪಾದ ಸೇವಾ ಮಾಡಿ, ನಿನ್ನ ಪಾದದ ಕೆಳಗಿರ್ತೀನಿ, ನನಗೆ ನಿನ್ನ ಸಂಗಾಟ ಇರ್ಲಕ್ಕ ಪರ್ಮಿಷನ್ ಕೊಡು, ಜಾಗ ಕೊಡು ಅಂತ ಕೇಳಿದಾಗ ಅಮ್ಮೋಕ್ಷದ ಭೂತಾಳ ಸಿದ್ಧ ಹೇಳ್ತಾನ, ಭೂಲೋಕಕ್ಕೆ ಹೋಗು, ಮುಂದ ಗುರುಸೇವೆಯನ್ನು ಮಾಡಿ ಸರ್ವ ಸಾಹಿತ್ಯ ತಗೊಂಡು ಭೂಲೋಕಕ್ಕೆ ಹೋಗಿದ್ದ ಮಾನವರುದ್ಧಾರಕ್ಕಂತ. ಭೂಲೋಕಕ್ಕೆ ಹೋಗು, ಮುಂದೆ ನಿನಗೆ ಭೂಲೋಕಕ್ಕೆ ಕರ್ಕೊಂಡು ಹೋಗಿ ಬಲಕ ಜಾಗ ಕೊಡ್ತೀನಿ. ಸದಾ ಸಿದ್ಧರ ವಂಶದೊಳಗ ನನ್ನ ಮಠದೊಳಗ ಭೂಲೋಕದೊಳಗ ನೀ ಬಲಕ ಜಾಗ ಹಿಡ್ಕೊಂಡು ಭೂತಾಳ ಸಿದ್ಧಾಗಿ ಸಾವಿರಾಳಿನ ಸರ್ದಾರ ಅನ್ಸಿಕೊಂಡು ಸೇವಾ ಮಾಡಕತ್ತಿಪ್ಪ ಅಂತ ಭೂತಾಳ ಸಿದ್ಧನ ತಲೆ ಮೇಲೆ ಕೈ ಇಟ್ಟ. ಕೈಲಾಸದೊಳಗ ಬಂದ ಶಿವನ ಸನ್ನಿಧಾನಕ್ಕ ಶಿವಪಾರ್ವತಿಯರನ್ನ ಇಬ್ಬರನ್ನ ಕುಂಡ್ರಿಸಿ ಶಿವಾಸನ ಮೇಲೆ ಕುಂಡ್ರಿಸಿ ಗುರು ಸೇವ ಮಾಡಕತ್ತ. ಏನಾಯ್ತು ಘಟನೆ ಅಂತ ಕೇಳಿದ್ರ, ಶಿತಾಳ ತಂದ ಇಟ್ಟಾನ, ಹೂ ತಂದಾನ, ಸರ್ವ ಸಾಹಿತ್ಯ ತಗೊಂಡು ಗುರು ಸೇವೆಯನ್ನು ಮಾಡಕತ್ತಾನ. ಆ ಎಳೆಯಾಗ ಏನಾಯ್ತು ಅಂತ ಕೇಳಿದ್ರ, ತಾಯಿ ಪಾರ್ವತ ದೇವಿ ತನ್ನ ಕಾಲಿನ ಹೆಬ್ಬರಳಿನಿಂದ ಒಂದು ಸ್ವಲ್ಪ ಹಿಂಗ ಒತ್ತಿ ಬಿಟ್ಟಳು. ಶಿವಾಸನ ಏನಾಯ್ತು ಅಂತ ಕೇಳಿದ್ರ, ಗಡಗಡ ನಡಗ್ಲಕತ್ತ, ಶಿವಾಸನ ಗಡಗಡ ನಡಗ್ಲಕತ್ತ, ಕೈಲಾಸ ಗಡಗಡ ನಡಗ್ಲಕತ್ತ. ಘಟನೆ ಏನಾಯ್ತು ಅಂತ ಕೇಳಿದ್ರ, ಅಮ್ಮೋಕ್ಷದ ಕೈ ಮುಗದಾನ, ಯಪ್ಪ ಏನ್ ಮಾಡ ಅಂತ ಕೇಳಿದ್ರ, ನಿನ್ನ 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 ಇದು ಉಗ್ರ ರೂಪ ಕಡಿಮೆ ಮಾಡಪ್ಪ ಪರಮಾತ್ಮ, ಶಿವಾಸನ ನಿಂದಿರ್ಲಿ, ಸ್ಥಿರವಾಗಿ ನಿಂದಿರ್ಲಿಪ್ಪ, ನಾಳೆ ನಾ ಭೂಲೋಕದಾಗ ಹುಟ್ಟಿದ ಮೂರನೇ ಮಗನಿಗೆ ಸೋಮಣಮುತ್ಯ ಅಂತ ನಾಮಕರಣ ಮಾಡ್ತೀನಿ. ಆಶೀರ್ವಾದ ಮಾಡಂದಾಗ ಶಿವಾಸನ ಸ್ಥಿರವಾಗಿ ನಿಂತತು, ಕೈಲಾಸ ಎಲ್ಲ ಸ್ಥಿರವಾಗಿ ನಿಂತತು, ಅಳಿಗಾಡದ ಬಂದಾತು. ಗುರುಶಯನ ಮಾಡಿ ಸಿತಾಳದಿಂದ ಮಜ್ಜಲ ಮಾಡಿ ಗುರುವಿನ ದೇಹವನ್ನು ತಿಕ್ಕಿ ತೀಡಿ ಭಸ್ಮ ಲೇಪನೆ ಮಾಡಿ ಪುಷ್ಪಗಳನ್ನ ಎಲ್ಲ ಏರಿಸಿ ಎಡಕ ಬಲಕ ಸಮಯ ಹಚ್ಚಿಟ್ಟ. ಅವಾಗ ಪಾರ್ವತಾದೇವಿ ತನ್ನ ಸೆರಗಿ ನಿಂದು ಸಮಯ ಆರಿಸಿದಳು. ಅಮ್ಮೋಕ್ಷದಾಗ ಒಂದು ಕರಾರ ಮಾಡಿದಳು, ಆ ಸಮಯ ಆ ದೀಪ ಹೆಂಗ್ ಹಚ್ಚಬೇಕಂದ್ರ, ದೀಪ ಹೆಂಗ್ ಹಚ್ಚಬೇಕಂದ್ರ ಏನು ಇಲ್ಲದೆ, ಬೆಂಕಿ ಇಲ್ಲದೆ, ಉರಿ ಇಲ್ಲದೆ ಆ ಸಮಯ ಹಚ್ಚಬೇಕಂದಾಗ ಅಮ್ಮೋಕ್ಷದ ಕೈ ಮುಗದ. ಯಪ್ಪ ಪರಮಾತ್ಮ, ಅವು ಎರಡೂ ಜ್ಯೋತಿಗಳು ತಾನಾಗಿ ಕಾಣಿಸ್ಲಿಪ್ಪ, ಜ್ಯೋತಿ ಕಾಣಪ್ಪ, ನಾ ಭೂಲೋಕದಾಗ ಹೋದ ಮೇಲೆ ಕತ್ತಲ ಮನೆಯೊಳಗ ಬೆಳಕ ಮಾಡಿರತಕ್ಕಂತ ಒಡೆಯ ನೀನು, ಜ್ಯೋತಿ ಕನ್ನಪ್ಪ ಅಂತ ನನ್ನ ನಾಲ್ಕನೇ ಮಗನಿಗೆ ಹೆಸರಿಡ್ತೀನಿ ಅಂತ ಕೈ ಮುಗದಾಗ ಎರಡೂ ಸಮಯ ಜ್ಯೋತಿಗಳು ತನ್ನಿಂದ ತಾನೇ ಹತ್ತಿ ಉರ್ಯಾಕತ್ತು. ಎಂತ ಲೀಲಾ, ಏಳಡಿ ಧೂಪಾರ್ತಿ ಕೈಯೊಳಗೆ ಹಿಡಿದು ಅದರೊಳಗ ಧೂಪ ಹಾಕಿ ಇನ್ನೇನು ಜ್ಯೋತಿ ಹೊತ್ತಿಸಬೇಕು, ಧೂಪ ಅರ್ತಿ ಬೆಳಗಬೇಕಂತ ತಿಳ್ಕೊಂಡು ಒಂದ್ ಕೈಯೊಳಗ ಗಂಟೆ ಹಿಡ್ದಾನ, ಒಂದ್ ಕೈಯೊಳಗ ದುಪಾರ್ತಿ ಹಿಡಿದೊಳಗ ಏನಾಯ್ತು ಅಂತ ಕೇಳಿದ್ರೆ, ದುಪಾರ್ತಿ ಒಳಗ ಉರಿ ಹತ್ತಿ ಉರ್ಯಾಕತ್ತು, ಧಗ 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 ಉರ್ಯಾಕತ್ತು. ಅದಕ್ಕಾಗಿ ಜ್ವಾಲಾಮುಖಿಗೆ ಅಂದ್ರ ಬೆಂಕಿಗೆ ಅಗ್ನಿ ದೇವರಿಗೆ ಬಿಡ್ಕೊಂಡ, ಏ ಭಗವಂತ ತಾಯಿ ನಿನ್ನ ರೂಪ, ಭಗವಂತ ನಿನ್ನ ರೂಪ ಕಡಿಮೆ ಮಾಡ್ಕೋಪ್ಪ, ನೀ ರೆಬ ಬೇಡ, ನಿನ್ನ ಅವತಾರ ಕಡಿಮೆ ಮಾಡ್ಕೋ, ಭೂಲೋಕದೊಳಗ ಹುಟ್ಟಿದ ಮಗಳಿಗೆ ರೆಬಕೋ ಅಂತ ನಾಮಕರಣ ಮಾಡ್ತೀನಿ ಅಂತ ತಿಳ್ಕೊಂಡು ಕೈ ಮುಗದಾಗ ಅದು ತನ್ನಿಂದ ತಾನೇ ಕಮ್ಮಿ ಆಗೋಯ್ತು. ಗಂಟಿ ಬೆಳಗ್ಗೆ ಧೂಪಾರ್ತಿ ಬೆಳಗ್ಗೆ ಗಂಟಿ ಹಾರಿಸಿ ಆ ಅಮ್ಮೋಗಿಸಿದ್ದ ಗುರುವಿನ ಪಾದಿಗೆ ಬಿದ್ದಾಗ ಪಾರ್ವತಾದೇವಿ ಕುಲು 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 ನಗಲಕತ್ತಳು. ಇಲ್ಲಿ ತನಕ ನಿನ್ನ ಪರೀಕ್ಷೆ ಮಾಡ್ಬೇಕಾಗಿದ್ರ ಇದೊಂದು ಕಾರಣದ ಬಂಗಾರ ಹೊರಗಲ್ಲಿಗೆ ಹಚ್ಚಿ ನೋಡಿದಾಗ ಚೊಕ್ಕ ಬಂಗಾರ ಒಂದು ಗೊತ್ತಾಗ್ತದ, ಅಕ್ಕ ಸಾಲಿಗನ ಕೈಯೊಳಗೆ ಕೊಟ್ಟಾಗ ಮಾತ್ರ ಗೊತ್ತಾಗ್ತದ ನಿನ್ನ ಭಕ್ತಿ ಜಗತ್ತೊಳಗೆ ಎತ್ತಿ ತೋರಿಸೋ ಸಲುವಾಗಿ ಇಷ್ಟೆಲ್ಲ ಕಾಡ್ಬೇಕಾಯ್ತಪ್ಪ. ಅಮ್ಮೋಗಿಸಿದ್ದ ನೀನು ಭಕ್ತಿ ಒಳಗೆ ಶ್ರೇಷ್ಠ ಇದ್ದಿ, ಗುರು ಸೇವಾದೊಳಗೆ ಶ್ರೇಷ್ಠ ಇದ್ದಿ, ನಿನ್ ನಿಜವಾದ ಗುರುಪುತ್ರ ಇದ್ದಿ, ಗುರುವಿನ ಮಗಾದೀಪ, ನಿನ್ನ ಕೀರ್ತಿ ಅಮರ ಆಗ್ತದ,
ನೀ ಅಮೋಘ ಸಿದ್ಧಾಗಿ ಜಗತ್ ಬೆಳಗುವುದು ನಿಜನೇ ಅದ, ನಿನ್ನ ಕೀರ್ತಿ ಅಮರ ಆಗಲಿಪ್ಪ, ನೀ ಶ್ರೇಷ್ಠ ಇದ್ದಿ, ನೀ ಪವಿತ್ರ ಇದ್ದಿ ಅಂತ ತಿಳ್ಕೊಂಡು ಪಾರ್ವತಾದೇವಿ ಪ್ರಸನ್ನಾಗಿ ತಲೆ ಮೇಲೆ ಕೈ ಇಟ್ಟಳು. ಗುರು ಸೋಮಲಿಂಗ ಪರಮಾತ್ಮ ಅವನು ತಲೆ ಮೇಲೆ ಕೈ ಇಟ್ಟ, ಇಬ್ರು ಪಾರ್ವತಿ ಪರಮೇಶ್ವರ ಇಬ್ರು ಅಮೋಘ ಸಿದ್ಧನ ತಲೆ ಮೇಲೆ ಕೈ ಇಟ್ಟು ಆಶೀರ್ವಾದ ಮಾಡಿದ್ರು. ಆಶೀರ್ವಾದ ಮಾಡಿದ್ರು, ಅಮೋಘ ಸಿದ್ಧ ಆನಂದದಿಂದ ಗುರುವಿನ ಪಾದಿಗೆ ಬಿದ್ದ. ಯಾವಾಗ ಗುರು ಸೇವೆ ಮಾಡಿ ಗುರುವಿನ ಪಾದಿಗೆ ಬಿದ್ದ, ಪರಮಾತ್ಮನಿಗೆ ಅತಿ ಆನಂದ ಆತು, ಪಾರ್ವತಾದೇವಿಗೂ ಆನಂದ ಆತು. ಮತ್ತೆ ನಿತ್ಯದಂತೆ ಗುರು ಸೇವೆಯನ್ನು ಮಾಡ್ತಾ ಸಾಗಿದ. ಒಂದು ದಿನ ಪರಮಾತ್ಮ ಸಂಕಲ್ಪ ಮಾಡಿದ, ಇನ್ನೇನು ದ್ವಾಪಾರಿಕ ಮುಕ್ತಾಯ ಕಾಲ ಬರ್ತೈತಿ, ಇನ್ನು 106 ವರ್ಷ ಉಳಿದ ದ್ವಾಪಾರಿಗ ಉಳಿಲಿಕ್ಕ ಏನಾಗಬೇಕು ಅಂತ ಕೇಳಿದ್ರ, ದ್ವಾಪಾರಿಕ ದಾಟಿ ಮುಂದೆ ಕಲಿಯುಗ ಬರ್ತದ, ಕರಿತೇರಿ ಮಾನವರು ಉದ್ಧಾರಕ್ಕ, ಭೂಲೋಕದೊಳಗ ಧರ್ಮ ರಕ್ಷಣೆಗಾಗಿ ಒಬ್ಬ ಧರ್ಮ ಪುರುಷನನ್ನು ಕಳಿಸಿಕೊಡ್ಬೇಕಂತ ಸರ್ವ ಗಣಗಳನ್ನೆಲ್ಲ ದೇವಾನು ದೇವತೆಗಳನ್ನೆಲ್ಲ ಕರೆದು ಕೇಳ್ತಾನ ಪರಮಾತ್ಮ. ಭೂಲೋಕಕ್ಕೆ ಯಾರು ಹೋಗ್ತೀರ ಅಂದ್ರೆ ಯಾರೂ ತಯಾರಾಗ್ಲಿಲ್ಲ. ಕೊನೆಗೆ ಯಾರು ಹೋದ್ರ ಅಂತ ಕೇಳಿದ್ರೆ ಅಮೋಕ್ಷದ ಉಳ್ದ. ಅಮೋಕ್ಷದ ಕೇಳಿದಾಗ ಅಮೋಕ್ಷದ ಅಂದ, ಗುರುನಾಥ ನಿನ್ನ ಅಪ್ಪಣೆ ಇದ್ರ ನಾ ಹೋಗ್ತೀನಿ, ನಿನ್ನ ಆಶೀರ್ವಾದ ಇದ್ರ ನಾ ಹೋಗ್ತೀನಿ ಭೂಲೋಕಕ್ಕೆ, ನೀ ಹೇಳಿರ್ತಕ್ಕಂತ ಕಾರ್ಯವನ್ನ ನಾ ಮಾಡ್ತೀನಿ ಚಾಚು ತಪ್ಪದೆ ಅಂತ ತಿಳ್ಕೊಂಡು ಅಮೋಕ್ಷದ ತಯಾರಾದ. ಹೋಗಪ್ಪ ಇವು ಸರ್ವ ಸಾಹಿತ್ಯಗಳನ್ನೆಲ್ಲ ತಗೋ ಅಂತ ತಿಳ್ಕೊಂಡು ಪರಮಾತ್ಮ ಏನ್ ಮಾಡಿದ ಅಂತ ಕೇಳಿದ್ರ, ಸರ್ವ ಸಾಹಿತ್ಯಗಳನ್ನ ಕೊಟ್ಟ. ಏನೇನು ಕೊಟ್ಟ ಅಂತ ಕೇಳಿದ್ರ, ಹೋಮದ ಕಂಬಳಿ ಕೊಟ್ಟ, ನೇಮದ ಬೆತ್ತ ಕೊಟ್ಟ, ಪ್ರಸಾದ ಗಂಟ ಪರಶು ಬಟ್ಟಲ್ ಪ್ರಸಾದ ಗಂಟ ಭಂಡಾರ ಭರಣಿ ಅಂತ ಕರೀತಾರ, ಅದಕ್ಕೆ ಪ್ರಸಾದ ಗಂಟ ಕೊಟ್ಟ, ಮಳೆ ಕೀಲ್ ಕೊಟ್ಟ, ಬೆಳಿ ಕೀಲ್ ಕೊಟ್ಟ, ಬಡವಗ ಭಾಗ್ಯ ಕೊಟ್ಟ, ಬಂಜಿಗೆ ತೊಟ್ಟಿಲು ಕೊಟ್ಟ, ಕಾಮಧೇನು ಕೊಟ್ಟ, ಕಲ್ಪವೃಕ್ಷ ಕೊಟ್ಟ, ವಡ್ಡಿವಾಲಗ ಕೊಟ್ಟ, ಶಿವಸ್ಥಾನ ಕೊಟ್ಟ, ಜಂಟಿ ಜಾಂಗುಟ್ಟಿ ಕಂಚಿನ ಕೈತಾಳ, ನಗಾರಿ ನೋವೆತ್ತ ಸಾಲ ಸತ್ತಿಗಿ ಹಗಲು ದಿವುಟಿಗಿ ಮುಂದ ನಂದಿ ಕೋಲ, ಇವೆಲ್ಲ ಸಾಹಿತ್ಯಗಳನ್ನು ಕೊಟ್ಟು ಪರಮಾತ್ಮ ಆಶೀರ್ವಾದ ಮಾಡಿದ. ಸಂಗಾಟ ಸಾವಿರಾಳಿನ ಸರ್ದಾರ ಭೂತಕೇತನ ಗಂಡ ಬೈಲು ಭೂತಾಳಸಿದ್ದನ ಸೇವಾಕಂತ ಕೊಟ್ಟ. ಇವೆಲ್ಲ ಸರ್ವ ಸಾಹಿತ್ಯಗಳನ್ನು ತಗೊಂಡು ಭೂಲೋಕಕ್ಕೆ ಹೋಗಪ್ಪ, ಭೂಲೋಕ ನಿನ್ನಿಂದ ಉದ್ಧಾರ ಆಗಲಿ, ಧರ್ಮ ರಕ್ಷಣೆ ಆಗಲಿ, ಧರ್ಮ ಪುರುಷನಾಗಿ ನೀ ಮೇಲಿತ ಅಂತ ತಿಳ್ಕೊಂಡು ಪರಮಾತ್ಮ ಹೇಳಿದ. ಕಲಿಯುಗದೊಳಗ ಭೂಲೋಕದೊಳಗ ಧರ್ಮ ನ್ಯಾಯ ಸುಳ್ಳಾದ್ರೂ ಕೂಡ ಸಿದ್ಧರ ಸಿದ್ಧಾಟಿಗೆ ಸುಳ್ಳಾಗಬಾರ್ದ ಅಂತ ಶಿವ ಅಪ್ಪಣೆ ಕೊಟ್ಟ. ಕೊಟ್ಟು ಭೂಲೋಕ ಕಳಿಸ್ಕೊಡ್ಲಕ್ ತಯಾರಾಗ್ಯಾನ. ಸರ್ವ ಸಾಹಿತ್ಯವನ್ನು ತಗೊಂಡು ಅಮೋಘಸಿದ್ಧ ಗುರುವಿನ ಪಾದಿಗೆ ಬಿದ್ದಾನ. ಗುರುನಾಥ ಸರ್ವ ಸಾಹಿತ್ಯನ ಕೊಟ್ಟಿದ್ದಪ್ಪ, ನೀನು ನನ್ನ ಜೊತೆ ಭೂಲೋಕಕ್ಕೆ ಬಂದ್ರೆ ಮಾತ್ರ ನಾ ಹೋಗ್ತೀನಂತ ಕೊತ್ತ ಹಠ ಮಾಡಿದ. ಅವಾಗ ಪರಮಾತ್ಮ ಹೇಳಿದ, ಅಪ್ಪ ಈ 14 ಲೋಕೆಲ್ಲ ಸೃಷ್ಟಿ ಸ್ಥಿತಿ ಲಯ ಮಾಡುವಂತ ಪರಮಾತ್ಮ ನಾನು ಕೈಲಾಸ ಬಿಟ್ಟು ಬರ್ಲಾಕ್ ಹೆಂಗ್ ಸಾಧ್ಯದಪ್ಪ, ನೀ ಒಬ್ನೇ ಹೋಗಂದಾಗ? ಇಲ್ಲಪ್ಪ ಗುರು, ನನ್ನ ಬೆನ್ನಿಗೆ ಬೇಕು ನೀ ಸದಾ ಕಾಲ, ನೀ ಭೂಲೋಕಕ್ಕೆ ಬರ್ಬೇಕಂದಾಗ ಪರಮಾತ್ಮ ಅವನು ಶಿಷ್ಯನ ಮಾತಿಗೆ ಮನ್ನಿಸಿ ಪರಮಾತ್ಮ ಕೈಲಾಸ ಬಿಟ್ಟ. ಗುರು ಶಿಷ್ಯರಿಬ್ರು ಕೂಡಿ ಮುಂದೆ ನಂದಿನ ಮಾಡ್ಕೊಂಡು ಹಿಂದೆ ತಂದಿನ ಮಾಡ್ಕೊಂಡು ಸಂಘಾಟ ಬುತಾಸಿದ್ದನ್ನು ಸರ್ವ ಸಾಹಿತ್ಯ ತಗೊಂಡು ಬುತಾಸಿದ್ದನ್ನು ಸಂಘಾಟ ಕರ್ಕೊಂಡು ಕೈಲಾಸ ಬಿಟ್ಟ. ಕೈಲಾಸ ಬಾಗಿಲ್ದೊಳಗ ಪಾರ್ವತಾದೇವಿ ನಿಂತಳು ಪರಮಾತ್ಮ ಗಾಡ್ಡಾಗಿ. ನೀವೆಲ್ಲ ಕೈಲಾಸ ಬಿಟ್ಟು ಭೂಲೋಕಕ್ಕೆ ಹೊಂಟ್ರೆ ನಾ ಹೆಂಗಿರ್ಲಿಲ್ಲ, ಒಬ್ಬಕ್ಕಿನ ನಾನು ಬರ್ತೀನಂತ ತಯಾರಾದಾಗ ಪರಮಾತ್ಮ ಪಾರ್ವತಿ ಹೇಳ್ದ, ನೀ ಈಗ ಬರುವುದಿಲ್ಲ, ಭೂಲೋಕಕ್ಕೆ ಹೋದ ಮೇಲೆ ನಾನು ಶಿವಂಪುರ ಹಟ್ಟಿ ಒಳಗ ವಾಸ ಮಾಡಿ ಮಾಯನಾದ ಗುರುಮಕಣಾಪುರ ಅಂತ ನಾಮಕರಣ ಮಾಡ್ಕೊಂಡು ನಾನು ಇರ್ತೀನಿ. 300 ಮುಮ್ಮೆಟ್ಟ ಮೇಲೆ ಅಮೋಘಸಿದ್ಧಿರ್ತಾನ, ಮುಂದ ಅಮೋಘಸಿದ್ಧನ ಮೊದಲನೇ ಮಗ ಆಗಿ ನಾ ಹುಟ್ಟಿ ಬರ್ತೀನಿ, ಮಹಾದೇವನೇ ಮಾಧುಲಿಂಗ ಆಗಿ ಹುಟ್ಟಿ ಬರ್ತೀನಿ. ನೀನು ನಳಿದೇಗಾಯಿ ದೇವಗೊಂಡಗೌಡನ ಹಟ್ಟಿಲೆ ಗೌರಾದೇವಿಯಾಗಿ ಹುಟ್ಟಿ ಬರ್ತಿ, ನಾ ಕಿಲ್ಲಾರ ಕೈಕೋತ ಗಂಗಿನ ಅಡಿಗೆ ಬಂದ ಮ್ಯಾಗ ಅಲ್ಲಿ ನಂದು ನಿಂದು ಭೇಟಿ ಆಗ್ತದ, ನಂದು ನಿಂದು ಮತ್ತ ಲಗ್ನ ಆಗ್ತದ ಅಂತ ಪಾರ್ವತಾದೇವಿಗೆ ಪರಮೇಶ್ವರ ಅಭಯವನ್ನು ನೀಡಿ ಆಶೀರ್ವಾದ ಮಾಡಿ ಗುರು ಶಿಷ್ಯರಿಬ್ಬರು ಕೂಡಿ ಕೈಲಾಸ ಬಿಟ್ರು. ದೇವಲೋಕದಿಂದ ಭೂಲೋಕಕ್ಕೆ ಗುರು ಶಿಷ್ಯರಿಬ್ಬರು ಕೂಡಿ ಭೂತಾಳಸಿದ್ದ ಸರ್ವ ಸಾಹಿತ್ಯ ಮುಂದೆ ನಂದಿ ಹಿಂದೆ ತಂದಿ ಅಂತ ತಗೊಂಡು ಅಮೋಘಸಿದ್ಧ ಇಳಿ ಮುಂದೆ ಪರಮಾತ್ಮ ಒಂದು ಕರಾರ ಮಾಡಿದ. ಏನಪ್ಪಾ ಅಂತಂದ್ರ, ಭೂಲೋಕದೊಳಗ ಭರತಖಂಡ ಜಂಬೂದೀಪದೊಳಗ ಭರತಖಂಡ ಅನ್ನುವಂತ ಒಂದು ಪುಣ್ಯ ಭೂಮಿ, ಆ ಭರತಖಂಡದೊಳಗೆ ಕರ್ನಾಟಕ ಅನ್ನುವಂತ ಒಂದು ದೇಶ ನಾಡ, ಆ ಕರ್ನಾಟಕದೊಳಗ ಗಿಜಂಗನಹಳ್ಳಿಯಿಂದ ವಾಯುವೆ ಮೂಲಿಗೆ ಅರಕೇರಿ ಸಿದ್ದಾಪುರ ಜಾಲಿಗೇರಿ ಅಂತ 300 ಸೀಮಿ, ಅಲ್ಲಿ ಒಂದು ಮುಮ್ಮೆಟ್ಟ ಗುಡ್ಡ ಅಂತ ನಾಳೆ ಪ್ರತೀತಿ ಆಗ್ತದೆ. 300 ಸೀಮಿ ಒಳಗ ಒಂದು ಗುಡ್ಡದ, ಅಲ್ಲಿಗೆ ಹೋಗು ತನಕ ನೀವು ಹಳ್ಳಿ ನೋಡಬಾರ್ದಂತ ಪರಮಾತ್ಮ ಕರಾರ ಮಾಡಿದ.
ಒಂದ್ ವೇಳೆ ಹೊಳ್ಳಿ ನೋಡಿದೆ ಅಂದ್ರೆ ನಡು ದಾರಿ ಒಳಗ ನಾ ಮಾಯ ಆಗ್ತೀನಂತ ಪರಮಾತ್ಮ ಮಾತು ತಗೊಂಡ ಮುಂದ ಶಿಷ್ಯ ಹಿಂದ ಗುರು ಬೆನ್ ಹತ್ತಿದ. ನೋಡ್ರಿ, ಮುಂದ ಗುರಿ ಹಿಂದ ಗುರು ಅಂತ ಹೇಳ್ಯಾರ ಶ್ರುತಿ ಪ್ರಮಾಣದ. ಇದು ಮುಂದ ಗುರಿ ಇರಬೇಕಂತ ಹಿಂದ ಗುರು ಇರಬೇಕಂತ, ಹಂಗ ಮುಂದ ನಂದಿನ ಮಾಡ್ಕೊಂಡು ಹಿಂದ ತಂದಿನ ಮಾಡ್ಕೊಂಡು ಸಂಘಟ ಭೂತಾಸಿದ್ದನ ಕರ್ಕೊಂಡು ಸರ್ವ ಸಹಿತ ತಗೊಂಡು ದೇವಲೋಕದಿಂದ ಗುರು ಶಿಷ್ಯರು ಕೂಡಿ ಮೃತ್ಯು ಲೋಕಕ್ಕೆ ಇಳಿದ್ರು. ದ್ವಾಪಾರಯುಗದೊಳಗೆ ಧರಣಿಗೆ ಕಾಲಿಟ್ಟ ಮುಚ್ಚಿದ್ದ ಎಲ್ಲಿ ಅಂತ ಕೇಳಿದ್ರೆ ಕೈಲಾಸ ಪರ್ವತದಿಂದ ಮುಂದೆ ಎಲ್ಲಿದ ಜಂಬು ಬೆಟ್ಟ. ಜಂಬು ಬೆಟ್ಟದಿಂದ ಮುಂದೆ ಬಂದ ಕೂಡಲೇ ಏನದಂದ್ರೆ ಮಂದನಗಿರಿ ಪರ್ವತ. ಮಂದನಗಿರಿ ಪರ್ವತ ಮೇಲೆ ಕಾಲ ಇಟ್ಟ ಮುಗಿಸಿದ್ದ. ಏನಾಯ್ತು ಅಂತ ಕೇಳಿದ್ರೆ ಅಲ್ಲಿ ಒಂದಿಷ್ಟು ಧರ್ಮದ ಉಪದೇಶ ಮಾಡಿ ಅಲ್ಲಿರ್ತಕ್ಕಂಥ ಆದಿವಾಸಿ ಜನಗಳಿಗೆಲ್ಲ ಉಪದೇಶ ಮಾಡಿ ಮುಂದೆ ದ್ರೋಣಾಗಿರಿ ಪರ್ವತಕ್ಕೆ ಬಂದ. ಅಲ್ಲಿ ಒಂದಿಷ್ಟು ಜಪ ತಪಗಳನ್ನು ಮಾಡಿ ಯೋಗ ಅನುಷ್ಠಾನಗಳನ್ನ ಮಾಡಿ ಅಲ್ಲಿರ್ತಕ್ಕಂತ ಜನರಿಗೆಲ್ಲ ಧರ್ಮದ ಉಪದೇಶ ಮಾಡಿ ಅಮೋಘಿಸಿದ್ದ. ಏನ್ ಮಾಡಿದ ಅಂತ ಕೇಳಿದ್ರೆ ಸಾಗಿ ಸಂಚಾರ ಮಾಡಿ ಶ್ರೀಶೈಲ ಪರ್ವತಕ್ಕೆ ಬಂದ. ಶ್ರೀಶೈಲ ಪರ್ವತದೊಳಗೆ ಬಂದು ಅಲ್ಲಿ ಶೈಲ ಪರ್ವತ ಅಂತ ಕರಿತದ ಅದಕ್ಕೆ. ಶೈಲ ಪರ್ವತಕ್ಕೆ ಬಂದು ಅಲ್ಲಿ ಏನ್ ಮಾಡಿದ ಅಂತ ಕೇಳಿದ್ರೆ ಕಂಬಳಿ ಗದ್ದಿಗೆಯನ್ನು ಮಾಡಿ ಹಗಲನ್ನು 2 ವರ್ಷ ಇರುಳನ್ನು 2 ವರ್ಷ ಅಲ್ಲಿ ತಪಶ್ಯರ ಮಾಡಿದ. ಕಂಬಳಿ ಗದ್ದಿಗೆ ಹಾಕಿದ, ಅದಕ್ಕೆ ಕಂಬಳಿ ಮಠ ಅಂತ ನಾಮಕರಣ ಮಾಡಿದ. ಅದು ಮುಂದ ಕಾಲಾಂತರದೊಳಗೆ ಈಗ ಕಲಿಯುಗದೊಳಗೆ ಕಮರಿ ಮಠ ಅಂತ ಪ್ರಸಿದ್ಧಿ ಪಡಿತು. ಅಲ್ಲಿ ಜಪ ತಪ ಅನುಷ್ಠಾನಗಳು ಮುಗಿಸ್ಕೊಂಡು ಮುಂದೆ ಸಂಚಾರ ಮಾಡ್ಕೊತ ಅಮೋಕ್ಷದ ಯಮುನಾ ನದಿ ದಂಡಿಗೆ, ಹಸ್ತಿನಾವತಿ ಪಟ್ಟಣ ಹತ್ತಿರ ಯಮುನಾ ನದಿ ದಂಡಿಗೆ ಹೋಗಿ ಅಲ್ಲೇ ತಾನು ಒಂದು ಆಸನ ಹಾಕೊಂಡು ತಪಶ್ಯರ ಮಾಡ್ಕೋತ ಅಮೋಕ್ಷದ ಕುಂತಾನ. ಏನಾಗೈತೆ ಅಂತ ಕೇಳಿದ್ರೆ ಇತ್ತ ಕಡೆ ಕುರುಕ್ಷೇತ್ರದೊಳಗೆ ಯುದ್ಧವನ್ನು ಮುಗಿಸಿಕೊಂಡು ಕೌರವರನ್ನೆಲ್ಲ ಸಂಹಾರ ಮಾಡಿ ಅಧರ್ಮವನ್ನ ಸಂಹಾರ ಮಾಡಿ ಧರ್ಮವನ್ನ ರಕ್ಷಣೆ ಮಾಡುವ ಸಲುವಾಗಿ ಪಾಂಡವರು ತಯಾರಾಗ್ಯಾರ. ಬಂಧು ಬಳಗದವ್ರನ್ನ, ಅಣ್ಣ ತಮ್ಮರನ್ನ, ಮಂದಿ ಮಕ್ಕಳನ್ನ, ಗುರುಗಳನ್ನು ಸಹಿತ ಹೊಡೆದಾರ ಪಾಂಡವರು. ಇದ್ರ ಪ್ರಾಯಶ್ಚಿತ ಸಲುವಾಗಿ ಪರಮಾತ್ಮ ಕೃಷ್ಣ ಪರಮಾತ್ಮ ಕೇಳ್ಯಾರ ಏನ್ ಮಾಡ್ಬೇಕಪ್ಪ ಅಂದಾಗ ಕೃಷ್ಣ ಪರಮಾತ್ಮ ಹೇಳ್ಯಾನ, ಯಜ್ಞ ಮಾಡ್ಬೇಕಪ್ಪ ನೀವು. ಯಜ್ಞ ಮಾಡ್ಬೇಕಾದ್ರೆ ಯಜ್ಞಕ್ಕೆ ಆಶೀರ್ವಾದ ಮಾಡಕ್ ಒಬ್ಬ ಋಷಿ ಬೇಕಲ್ಲಪ್ಪ, ಯಾರು ಬೇಕು ಅಂತ ಕೇಳಿದಾಗ ಯಮುನಾ ನದಿ ದಂಡ್ಯಾಗ ಒಬ್ಬ ಅಮೋಘಿಸಿದ್ ಅಂತ ತಿಳ್ಕೊಂಡು ತಪಶ್ಚರ ಮಾಡ್ಲಕತ್ತಾನ, ಹೋಗಿ ಅವನಿಗೆ ಕರ್ಕೊಂಡು ಬರ್ರಿ ಅಂತ ಪರಮಾತ್ಮ ಹೇಳಿದಂತ ಅಪ್ಪಣೆ ಆತ ಪರಮಾತ್ಮಂದು. ಆ ಪರಮಾತ್ಮನ ಅಪ್ಪಣೆ ಪ್ರಕಾರ ಪಾಂಡವರು ಬರ್ತಾರ, ಆ ಅಮೋಕ್ಷದನ್ನ ಕರ್ಕೊಂಡು ಹೋಗ್ತಾರ. ಯಾವ ರೀತಿ ಅಮೋಕ್ಷದ ಹೋಗಿ ಪಾಂಡವರ ಮನೆಗೆ ಹೋಗಿ ಆಶೀರ್ವಾದ ಮಾಡ್ತಾನ, ಅವು 21 ಯಜ್ಞಗಳು ಯಾವ ರೀತಿ ಮುಗಿತಾವ ಅನ್ನೋದನ್ನ ಮುಂದಿನ ಸಂಚಿಕೆ ಒಳಗೆ ನೋಡೋಣ ಅಂತ. ಎಲ್ಲರಿಗೂ ನಮಸ್ಕಾರ.